ಹಿಟ್ಲನ ಕೈಲಾಸಕ್ಕೆ ಸಿಕ್ತ ದೇಶದ ಮಾನ್ಯತೆ. ಭಾರತದ ವಿರುದ್ಧ ನಾಲಿಗೆ ಹರಿಬಿಡ್ತಾ ನಿತ್ಯಾನಂದನ ಗ್ಯಾಂಗ್. ಎಲ್ಲಿದೆ ಈತನ ಕಪಟಲೋಕ? ನಿತ್ಯಾನಂದ ಸ್ವಾಮೀಜಿ, ಈ ಹೆಸರು ಇನ್ನೂ ನೆನಪಿದೆ ಅಲ್ವಾ? ಅದ್ ಹೇಗ್ ಮರೆಯೋಕ್ ಸಾಧ್ಯ ಹೇಳಿ? ಈ ಸ್ವಯಂ ಘೋಷಿತ ದೇವಮಾನವನನ್ನ ಕೆಲ ವರ್ಷಗಳ ಹಿಂದೆ ಇಡೀ ದೇಶದಲ್ಲಿ ಸದಾ ಒಂದಲ್ಲ ಒಂದು ವಿವಾದ ಆರೋಪಗಳ ಮೂಲಕ ಸುದ್ದಿಯಲ್ಲಿ ಇರುತ್ತಿದ್ದ ಈ ವ್ಯಕ್ತಿ, ಈತ ಬಿಡದಿಯ ಆಶ್ರಮವೊಂದರ ಸ್ವಾಮೀಜಿಯಾಗಿದ್ದ ನಿತ್ಯಾನಂದ, ನಿತ್ಯವೂ ಒಂದೊಂದು ನಾಟಕ ಮಾಡಿಕೊಂಡು ಕುಖ್ಯಾತಿಗೆ ಒಳಗಾಗಿದ್ದ ಸ್ವಾಮೀಜಿ. ಅನೇಕ ಪ್ರಕರಣಗಳಲ್ಲಿ ಆರೋಪಿಯಾಗಿರುವ ನಿತ್ಯಾನಂದ ದೇಶದಲ್ಲಿ ಕಣ್ಮರೆಯಾಗಿದ್ದಾನೆ. ಭಾರತದಿಂದಲೇ ಓಡಿ ಹೋಗಿರುವ ಈತ ತನ್ನದೇ ಆದ ದೇಶವೊಂದನ್ನು ಸ್ಥಾಪಿಸಿಕೊಂಡಿದ್ದಾನೆ. ಅದಕ್ಕೆ ವಿಶ್ವಸಂಸ್ಥೆಯ ಮಾನ್ಯತೆಯನ್ನು ಪಡೆಯುವ ಪ್ರಯತ್ನವನ್ನು ಆತ ನಡೆಸ್ತಾ ಇದ್ದಾನೆ. ಈ ಮೂಲಕ ಮತ್ತೆ ಸುದ್ದಿಯಲ್ಲಿರುವ ನಿತ್ಯಾನಂದನ ದೇಶ ಎಲ್ಲಿದೆ? ಅದರ ಹೆಸರು ಏನು? ಅಲ್ಲಿ ಎಷ್ಟು ಜನರಿದ್ದಾರೆ? ಯಾವ ಭಾಷೆಯನ್ನು ಅಲ್ಲಿ ಮಾತನಾಡಲಾಗುತ್ತೆ? ಹೀಗೆ ನಿತ್ಯಾನಂದನ ದೇಶದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಅದಕ್ಕೂ ಮುನ್ನ ಭಾರತದಲ್ಲಿ ಈತನ ಮೇಲಿರುವ ಆರೋಪಗಳ ಬಗ್ಗೆ ನೋಡಿಬಿಡೋಣ. ತಮಿಳುನಾಡಿನ ತಿರುವಣ್ಣಾಮಲೆಯಲ್ಲಿ ಜನಿಸಿದ ನಿತ್ಯಾನಂದ ಕರ್ನಾಟಕದಲ್ಲಿ ಬೆಂಗಳೂರಿನ ಬಳಿ ಬಿಡದಿಯಲ್ಲಿ ಆಶ್ರಮ ನಡೆಸುತ್ತಿದ್ದ. ತನ್ನನ್ನು ತಾನು ದೇವಮಾನವ ಎಂದು ಸ್ವಯಂ ಘೋಷಣೆ ಮಾಡಿಕೊಂಡಿದ್ದ. ತನ್ನ ಮಾತಿನ ಮೂಲಕವೇ ಜನರನ್ನು ಅತ್ಯಂತ ಸರಳವಾಗಿ ಮರಳು ಮಾಡುತ್ತಿದ್ದ ಈತ ಅಪಾರ ಸಂಖ್ಯೆಯಲ್ಲಿ ಭಕ್ತರನ್ನು ಸಹ ಹೊಂದಿದ್ದ. ಆದರೆ ಆತನ ಮೇಲೆ ಮಕ್ಕಳ ಕಳ್ಳತನ, ಲೈಂಗಿಕ ಕಿರುಕುಳ ಮುಂತಾದ ಗಂಭೀರ ಆರೋಪಗಳು ಕೇಳಿಬಂದವು. ಅಲ್ಲದೆ ನಟಿಯೊಬ್ಬರ ಜೊತೆಗಿನ ನಿತ್ಯಾನಂದನ ಖಾಸಗಿ ವಿಡಿಯೋವೊಂದು ಬಿಡುಗಡೆಯಾಗಿತ್ತು. ದೇಶದಾದ್ಯಂತ ಈ ವಿಡಿಯೋ ಸಾಕಷ್ಟು ಸದ್ದು ಮಾಡಿತ್ತು. ಅಲ್ಲದೆ ಬೇರೆ ಬೇರೆ ಪ್ರಕರಣಗಳು, ವಿವಾದಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋದವು. ಲೈಂಗಿಕ ಕಿರುಕುಳದಂತಹ ಗಂಭೀರ ಆರೋಪಗಳನ್ನು ಎದುರಿಸುತ್ತಿರುವ ನಿತ್ಯಾನಂದ ಪ್ರಕರಣ ರಾಮನಗರದ ಮೂರನೇ ಹೆಚ್ಚುವರಿ ಜಿಲ್ಲೆ ಮತ್ತು ಸತ್ರ ನ್ಯಾಯಾಲಯದಲ್ಲಿದೆ. ನಿತ್ಯಾನಂದ 5 ವರ್ಷದಿಂದ ಕೋರ್ಟ್ಗೆ ಹಾಜರಾಗದೆ ನಿತ್ಯಾನಂದ ಭಾರತದಿಂದ ತಲೆಮರೆಸಿಕೊಂಡು ಹೋಗಿ ತನ್ನದೇ ಸಾಮ್ರಾಜ್ಯ ಸ್ಥಾಪಿಸಿಕೊಂಡಿದ್ದಾನೆ. ಅನೇಕ ಗಂಭೀರ ಆರೋಪಗಳನ್ನು ಎದುರಿಸಲಾಗದ ನಿತ್ಯಾನಂದ ದೇಶ ಬಿಟ್ಟು ಓಡಿಹೋದ. ಅಂದಹಾಗೆ ನಮ್ಮ ದೇಶದಲ್ಲಿ ಸಾಲ ತೀರಿಸಲಾಗದೆ ಅನೇಕ ಮಂದಿಯೂ ಇದೇ ತರಹ ದೇಶ ತೊರೆದಿದ್ದಾರೆ. ಆದರೆ ಅವರೆಲ್ಲ ಬೇರೆ ಬೇರೆ ವಿದೇಶಗಳಿಗೆ ಹೋಗಿ ತಲೆಮರೆಸಿಕೊಂಡಿದ್ದಾರೆ. ನಿತ್ಯಾನಂದ ಮಾತ್ರ ಒಂದು ಹೆಜ್ಜೆ ಮುಂದೆ ಹೋಗಿ ತನ್ನದೇ ಆದ ದೇಶವನ್ನು ಸ್ಥಾಪಿಸಿಕೊಂಡಿದ್ದಾನೆ. ದಕ್ಷಿಣ ಅಮೆರಿಕ ಸಮೀಪದ ಇಕ್ವಡಾರ್ ದ್ವೀಪದಲ್ಲಿ ಈತ ನೆಲೆಸಿದ್ದಾನೆ. ಕೈಲಾಸ ಹೆಸರಿನ ತನ್ನದೇ ದೇಶವನ್ನು ಕಟ್ಟಿಕೊಂಡಿದ್ದಾನೆ. ಆ ದೇಶಕ್ಕೆ ಅದರದ್ದೇ ಆದ ಸಂವಿಧಾನ, ರಾಷ್ಟ್ರಗೀತೆ, ರಾಷ್ಟ್ರಲಾಂಛನ, ರಾಷ್ಟ್ರಧ್ವಜ, ಭಾಷೆ ಹಾಗೆ ಎಲ್ಲವೂ ಇದೆಯಂತೆ. ಜೊತೆಗೆ ತನ್ನದೇ ಆದ ಬ್ಯಾಂಕ್ ಕರೆನ್ಸಿ ಸಹ ಈ ದೇಶ ಹೊಂದಿದೆಯಂತೆ. ಈ ದೇಶದಲ್ಲಿ 10 ಕೋಟಿ ಶೈವರು ಹಾಗೂ 2 ಕೋಟಿ ಹಿಂದೂಗಳಿದ್ದಾರೆ. ಇಂಗ್ಲಿಷ್ ಇಲ್ಲಿನ ಪ್ರಥಮ ಭಾಷೆಯಾಗಿದ್ದು ಸಂಸ್ಕೃತ 2ನೇ ಭಾಷೆ ಹಾಗೂ ತಮಿಳು 3ನೇ ಭಾಷೆಯಾಗಿದೆ ಎಂದು ನಿತ್ಯಾನಂದನ ನಿತ್ಯಾನಂದ ಕೈಲಾಸ ದೇಶದ ವೆಬ್ಸೈಟ್ನಲ್ಲಿದೆ. ಶಿಕ್ಷಣ, ವ್ಯಾಪಾರ, ಆರೋಗ್ಯ ಹೀಗೆ ಸುಮಾರು 8 ಸಚಿವಾಲಯಗಳನ್ನು ಕೂಡ ಆತ ಮಾಡಿಕೊಂಡಿದ್ದಾನಂತೆ. ಅಂದಹಾಗೆ ಇತ್ತೀಚೆಗೆ ಕೈಲಾಸದಲ್ಲಿ ಕೆಲಸ ಖಾಲಿ ಇದೆ ಎಂದು ಸುದ್ದಿಯಾಗಿತ್ತು. ಜೊತೆಗೆ ಶ್ರೀಲಂಕಾ ಆರ್ಥಿಕ ದಿವಾಳಿಯಾಗಿತ್ತು. ನಿತ್ಯಾನಂದ ಲಂಕಾದ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದ. ನನಗೆ ಆರೋಗ್ಯ ಸಮಸ್ಯೆ ಎದುರಾಗಿದೆ, ನನ್ನ ದೇಶದಲ್ಲಿ ಚಿಕಿತ್ಸೆಗೆ ಬೇಕಾದ ಸೌಲಭ್ಯ ಲಭ್ಯವಿಲ್ಲ, ನೀವು ನನಗೆ ಸಹಾಯ ಮಾಡಿದ್ರೆ ನಾನು ನಿಮಗೆ ಸಾಲ ಕೊಡ್ತೀನಿ, ಆ ಮೂಲಕ ನಿಮ್ಮ ದೇಶಕ್ಕೆ ಸಹಾಯ ಮಾಡ್ತೀನಿ ಎಂದು ಅವರಿಗೂ ಆಫರ್ ಕೊಟ್ಟಿದ್ದ ಈ ನಿತ್ಯಾನಂದ ಸ್ವಾಮೀಜಿ. ಕೆಲ ದಿನಗಳ ಹಿಂದೆ ಸ್ವಿಟ್ಜರ್ಲೆಂಡ್ನಲ್ಲಿ ನಡೆದ ವಿಶ್ವಸಂಸ್ಥೆಯ ಆರ್ಥಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಹಕ್ಕು ಸಮಿತಿ ಸಭೆಯಲ್ಲಿ ನಿತ್ಯಾನಂದನ ಕೈಲಾಸದ ಪ್ರತಿನಿಧಿ ವಿಜಯಪ್ರಿಯ ಪಾಲ್ಗೊಂಡು ಮಾತನಾಡಿದ್ದಳು. ಈ ವೇಳೆ ನಿತ್ಯಾನಂದನ ಕೈಲಾಸದಲ್ಲಿ ಜೀವನಕ್ಕೆ ಮೂಲಭೂತ ಅವಶ್ಯಕತೆಗಳಾದ ಆಹಾರ, ವಸತಿ, ಬಟ್ಟೆ, ಶಿಕ್ಷಣ, ವೈದ್ಯಕೀಯ ನೆರವು ಎಲ್ಲವೂ ಫ್ರೀಯಾಗಿ ಕೊಡಲಾಗುತ್ತಿದೆ. ಜೊತೆಗೆ ನಿತ್ಯಾನಂದನಿಗೆ ಭಾರತ ಕಿರುಕುಳ ಕೊಡುತ್ತಿದೆ, ಚಿತ್ರಹಿಂಸೆ ಕೊಡುತ್ತಿದೆ, ಅವರಿಗೆ ರಕ್ಷಣೆ ಕೊಡಬೇಕು ಎಂದು ನಿತ್ಯಾನಂದನ ಶಿಷ್ಯರು ಹೇಳಿಕೊಂಡಿದ್ದಾರೆ ಎಂದು ಸುದ್ದಿಯಾಗಿತ್ತು. ಆದರೆ ಇದಕ್ಕೆ ಸ್ಪಷ್ಟನೆ ಕೊಟ್ಟಿರುವ ವಿಜಯಪ್ರಿಯ, ಭಾರತದಲ್ಲಿ ಕೆಲವರು ಮಾತ್ರ ನಿತ್ಯಾನಂದನಿಗೆ ಕಿರುಕುಳ ನೀಡುತ್ತಾ ಇದ್ದಾರೆ. ಕೈಲಾಸವು ಭಾರತವನ್ನು ಉನ್ನತ ಸ್ಥಾನದಲ್ಲಿ ಕಾಣುತ್ತೆ ಹಾಗೂ ಭಾರತವನ್ನು ತನ್ನ ಗುರುಪೀಠದಂತೆ ಕಾಣುತ್ತೆ ಎಂದು ಡ್ಯಾಮೇಜ್ ಕಂಟ್ರೋಲ್ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಇನ್ನು ವಿಶ್ವಸಂಸ್ಥೆಯಲ್ಲಿ ಈಕೆ ಮಾತನಾಡಿದ್ದ ವಿಡಿಯೋ ಹಾಗೂ ಫೋಟೋಗಳನ್ನು ಇಟ್ಟುಕೊಂಡು ಕೈಲಾಸಕ್ಕೆ ವಿಶ್ವಸಂಸ್ಥೆಯಲ್ಲಿ ಮಾನ್ಯತೆ ಸಿಕ್ಕಿದೆ ನೋಡಿ ಎಂದು ನಿತ್ಯಾನಂದನ ಗ್ಯಾಂಗ್ ಹೇಳಿಕೊಂಡಿದೆ. ಆದರೆ ಇದು ಸುಸ್ಥಿರ ಅಭಿವೃದ್ಧಿಯ ವಿಚಾರದ ಸಾಮಾನ್ಯ ಸಭೆಯಾಗಿತ್ತು. ಸಾರ್ವಜನಿಕರಿಗೂ ಭಾಗಿಯಾಗಲು ಮುಕ್ತ ಅವಕಾಶ ಕೊಡಲಾಗಿತ್ತು. ಈ ಸಭೆಯಲ್ಲಿ ಭಾಗಿಯಾಗಿದ್ದನ್ನ ನಿತ್ಯಾನಂದನ ಶಿಷ್ಯರು ಇದನ್ನು ವಿಶ್ವಸಂಸ್ಥೆಯ ಮೀಟಿಂಗ್, ಇದರಲ್ಲಿ ಭಾಗವಹಿಸಲು ಅವಕಾಶ ಕೊಡುವ ಮೂಲಕ ನಮ್ಮ ಕೈಲಾಸ ದೇಶಕ್ಕೆ ಮಾನ್ಯತೆ ಕೊಡಲಾಗಿದೆ ಎಂದು ಸುಳ್ಳು ಸುದ್ದಿ ಹರಡಿಸುವ ಯತ್ನ ಮಾಡಿದ್ರು. ಭಾರತದಿಂದ ತಲೆಮರೆಸಿಕೊಂಡು ಹೋಗಿದ್ದ ನಿತ್ಯಾನಂದ ಈಗ ಭಾರತದ ವಿರುದ್ಧವೇ ನಾಲಿಗೆ ಹರಿಬಿಡುತ್ತಿದ್ದಾನೆ. ಜೊತೆಗೆ ಕೈಲಾಸ ದೇಶಕ್ಕೆ ವಿಶ್ವಸಂಸ್ಥೆಯ ಮಾನ್ಯತೆ ಸಿಕ್ಕಿದೆ ಎಂದು ಸುಳ್ಳು ಸುದ್ದಿ ಹಬ್ಬಿಸಿರುವ ಮೂಲಕ ಮತ್ತೆ ಸುದ್ದಿಯಾಗಿದ್ದಾನೆ. ನ್ಯೂಸ್ ರೂಮ್ ಕನ್ನಡ ಮೀಡಿಯಂ 24x7.